ಹೇಗಿದ್ದಾನೆ ನಿಮ್ಮ ಶಿಷ್ಯ? ಪ್ರಭು, ಇವನ್ನ ತಿದ್ದೋ ಶಕ್ತಿ ನಮಗಿಲ್ಲ. ಇವನಿಂದಾಗಿ ಗುರುಕುಲದಲ್ಲಿರೋ ಮಕ್ಕಳೆಲ್ಲ ಕೆಟ್ಟೋಗ್ತಾ ಇದ್ದಾರೆ. ಹೋಗೋದವ್ರು ನೀವು ಹೇಳಿದಂತೆ ನಿಮ್ಮ ಶಿರಚ್ಛೇದನ ಆಗಬಹುದು. ತಮಗೆ ಬ್ರಹ್ಮಹತ್ಯೆ ದೋಷ ತೊಲಗಿ ಹೋಗಿ. ಸಾಕು. ಪ್ರಹ್ಲಾದ, ಬಾ ಹೀಗೆ. ಸ್ವಾಮಿ, ನಾನು ಇವನಿಗೆ ಬುದ್ಧಿ ಹೇಳುತ್ತೇನೆ. ನಾನು ಇವನನ್ನು ದಾರಿಗೆ ತರುತ್ತೇನೆ ಸ್ವಾಮಿ. ಕಯಾದು, ನಮಗೆ ಹೃದಯವೇ ಇಲ್ಲ, ಕಟುಕರೆಂದು ಭಾವಿಸಿದೀಯಾ? ನಾನು ಹಾಗೆ ಹೇಳುತ್ತಿಲ್ಲ ಸ್ವಾಮಿ. ಪ್ರಹ್ಲಾದ, ಬಾ ಹೀಗೆ. ಹೋಗು ಕಂದ, ನಿಮ್ಮ ತಂದೆಯವರು ಕರೀತಿದ್ದಾರೆ. ಗುರುಗಳು ಹೇಳಿದ್ದು ನಿಜ ತಾನೆ? ಯಾವುದು ತಂದೆ? ಅವರ ಬುದ್ಧಿಯ ಮಾತುಗಳನ್ನು ತಿರಸ್ಕರಿಸಿ ಅವಿಧೇಯತೆಯಿಂದ ನಡೆದುಕೊಂಡೆಯಂತೆ. ಇಲ್ಲವಲ್ಲ, ಸತ್ಯವನ್ನೇ ಹೇಳಿದೆ ಅಷ್ಟೇ. ಯಾವುದು ಸತ್ಯ? ನಾನು ಎನ್ನುವುದು ಅಜ್ಞಾನ, ನನ್ನದು ಎನ್ನುವುದು ಅವಿವೇಕ, ನನ್ನಿಂದಲೇ ಎನ್ನುವುದು ಅಹಂಕಾರ. ನಾರಾಯಣನೊಬ್ಬನೇ ಸತ್ಯ ನಿತ್ಯ. ಹುಚ್ಚು! ನಾನು, ನನ್ನದು ಅಜ್ಞಾನ, ಅವಿವೇಕ, ಅಹಂಕಾರ. ನಾರಾಯಣಂತೆ ನಾರಾಯಣ ನನ್ನನ್ನು ಕಂಡೊಡನೆ ಪಲಾಯನ ಮಾಡದ ಹೇಳಿ ಮಿಥ್ಯನೆ, ಅವಿವೇಕಿ. ಲೋಕಕ್ಕೆಲ್ಲ ನಾನೇ ಸರ್ವೇಶ್ವರ, ನಾನೇ ಪರಮಾತ್ಮ. ಹೌದು ಕಂದ, ಅವರೇ ಪರಮಾತ್ಮ, ಅವರೇ ಪರಮೇಶ್ವರ. ಒಪ್ಪಿಕೋ ಕಂದ, ಒಪ್ಪಿಕೋ. ಅಮ್ಮ, ಒಬ್ಬರ ಸಂತೋಷಕ್ಕಾಗಿ ಸುಳ್ಳನ್ನು ಸತ್ಯವೆನ್ನಬಹುದೇನಮ್ಮ? ಇವನು ಮಹಾಸತ್ಯವಂತ. ಜನ್ಮ ಕೊಟ್ಟ ತಂದೆಗೆ ಉಪದೇಶ ಮಾಡುವಂತ ಮಹಾಜ್ಞಾನಿ ಏನೋ ನೀನು. ನಾನು ಹುಟ್ಟಿದ ಮೇಲೆ ನೀನು ಹುಟ್ಟಿದ್ದು, ನಾನೇ ನಿನಗೆ ಜನ್ಮ ಕೊಟ್ಟದ್ದು. ಇನ್ನೂ ತಲೆ ಎತ್ತಿ ಆಕಾಶವನ್ನೇ ನೋಡಲು ಶಕ್ತಿ ಇಲ್ಲದ ನೀನು ಈ ಸರ್ವೇಶ್ವರನಿಗೆ ಉಪದೇಶ ಮಾಡುವಂತ ಹುತ್ತಡದನ್ನು ತೋರಿದೀಯಾ? ನಾನು ನಿನಗೆ ಉಪದೇಶ ಮಾಡಲು ಸಾಧ್ಯವೇ ತಂದೆ? ಹೋಗೋದವ್ರು ನಾನು ಹೇಳಿದಂತೆ ಕೇಳಬೇಕು. ಹೇಳು ತಂದೆ. ನಾನೇ ಲೋಕೇಶ್ವರ, ನಾನೇ ಸರ್ವೇಶ್ವರ, ನಾನೇ ಪರಮಾತ್ಮ. ಹುಟ್ಟು ಸಾವುಗಳಿಲ್ಲದವನು ಪರಮಾತ್ಮ. ಈ ಪರಮಾತ್ಮ ಸಾವನ್ನೇ ಗೆದ್ದವನು. ನಮ್ಮ ಮನತನ್ನು ಗೆಲ್ಲದ ನಾವು ಸಾವನ್ನು ಗೆಲ್ಲಲು ಸಾಧ್ಯವೇ ತಂದೆ? ಕಯಾದು, ಇವನು ಸಾಧಾರಣನಲ್ಲ. ನಮಗೆ ಮಗನಾಗಿ ಹುಟ್ಟಿರುವ ಜನ್ಮಾಂತರದ ಶತ್ರು. ಇವನ ದೇವನಾರು ಗೊತ್ತೇ? ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದನಲ್ಲ. ಓ ಕಪಟಿ, ವಂಚಕಿ, ಓ ನನ್ನ ಪರಮ ವೈರಿ ಹರಿ. ಹರಿ ವೈರಿ ಅಲ್ಲ, ವಂಚಕನಲ್ಲ, ಈ ಜಗತ್ತಿಗೆಲ್ಲ ತಂದೆ. ಓ, ಈ ಜಗತ್ತಿಗೆಲ್ಲ ನಾನೇ ತಂದೆ. ಅದಾವ ಪಿಶಾಚಿನ ಹೃದಯವನ್ನು ಒಕ್ಕಿರುವುದು. ಪಿಶಾಚಿ ಅಲ್ಲ, ಶ್ರೀಹರಿ. ಸೇನಾಪತಿ, ಸೆಳೆದುಕೊಂಡು ಹೋಗುವನನ್ನು ನಮ್ಮಲ್ಲಿ ಹರಿಭಕ್ತರಿಗೆ ಕೊಡುವ ಸನ್ಮಾನ ಸಮಾರಂಭವನ್ನು ತೋರಿಸು. ಕಯಾದು, ನನ್ನ ಗಂಡನನ್ನು ಶಿಕ್ಷಿಸಬೇಡಿ. ನಾನೇನು ನಿನ್ನ ಮಗನಿಗೆ ಶಿಕ್ಷೆ ಕೊಡಲಿಲ್ಲ. ನಮ್ಮ ವಿರುದ್ಧ ವರ್ತಿಸಿದವರ ಗತಿ ಏನಾಗುತ್ತದೆ ಎಂಬುದರ ಅನುಭವ ಅವನಿಗಾಗಬೇಕು. ಸೆಳೆದುಕೊಂಡು ಹೋಗಿ ಬಾಲಕನನ್ನು. ಅಯ್ಯ ಪ್ರಹ್ಲಾದ, ಹರಿನಾಮ ಸ್ಮರಣೆಯನ್ನು ಬಿಟ್ಟು ಬಿಡಯ್ಯ. ನಾನು ಹೇಳೋದನ್ನ ಸ್ವಲ್ಪ ಕೇಳಯ್ಯ. ಅಯ್ಯ ಭಟ್ಟರೇ, ಹರಿನಾಮ ಸವಿಯನ್ನು ನೀವೇನು ಬಲ್ಲಿರಿ? ಅದು ನಿಮ್ಮ ಸಕಲ ಪಾಪಗಳನ್ನು ಬಗೆಹರಿಸುತ್ತದೆ. ಛತ್ರಿ, ಕತ್ರಿ. ಅಯ್ಯ ಛತ್ರಿ, ಹೇಳಯ್ಯ. ಏನಾರು ಒಂದು ಉಪಾಯ ಹುಡ್ಕಯ್ಯ. ಉಪಾಯ ಏನಯ್ಯ ಮಾಡಿ ಹುಡುಕುದು? ಕೊಲ್ಬೇಕು ಕಣಯ್ಯ. ಉಪಾಯ ಏನಯ್ಯ ಹುಡುಕುದು? ಇವನ್ನೇನಾರು ಮಾಡಿ ಕೊಲ್ಲೇಬೇಕಣಯ್ಯ. ಹೆಂಗೆ? ಹಿಂಗಂದ್ರೆ ಹೆಂಗೆ? ಹೆಂಗೆ ಅಂದ್ರೆ ಹೆಂಗಯ್ಯ? ಹೆಂಗೆ? ಅಯ್ಯೋ ಮಂಗೆ, ಬೆಟ್ಟದ ತರ ದೇಹ ಹೊತ್ಕೊಂಡು ಏನಯ್ಯ ನೀನು? ಏನಂದೆ? ಬೆಟ್ಟದ ತರ ದೇಹ ಹೊತ್ಕೊಂಡು ಹರಿ ಹರಿ ಎಂದರೆ ಭಯವೇ ಇಲ್ಲ, ಶ್ರೀಪತಿ ಎಂದರೆ ಚಿಂತೆಯೂ ಇಲ್ಲ, ಮಾಧವನೆಂದರೆ ವೇದನೆ ಇಲ್ಲ, ಮಾಧವನೆಂದರೆ ವೇದನೆ
ಉಪಾಯ ಹುಡುಕಯ್ಯ. ಉಪಾಯ ಏನಯ್ಯ ಬಂತು ಹೇಳಯ್ಯ. ಬೆಟ್ಟು ತರ ದೇಹ ಮಡಿಕೊಂಡು ಏನಯ್ಯ ಏನಾದ್ರು ಒಂದು ಐಡಿಯಾ ಹುಡುಕಯ್ಯ. ಏನಂದೆ ಏನಂದೆ? ಮಹಾಪ್ರಭು ಮಹಾಪ್ರಭು, ಪ್ರಹ್ಲಾದ ಕುಮಾರನು ಸಾಮಾನ್ಯ ಬಾಲಕನಲ್ಲ. ಅವನು ಹರಿಸ್ಮರಣೆ ಮಾಡುತ್ತಿದ್ದಂತೆಯೇ ನಮ್ಮ ಬಡರ ಕೈಯಲ್ಲಿದ್ದ ಆಯುಧಗಳೆಲ್ಲವೂ ನಮ್ಮನೆ ಚಿತ್ರಹಿಂಸೆ ಮಾಡಿದವು ಪ್ರಭು. ಚಿತ್ರಹಿಂಸೆ, ಹರಿನಾಮಸ್ಮರಣೆ, ಹರಿನಾಮಸ್ಮರಣೆ. ಹೌದು ತಂದೆ, ನನಗೆ ಗೊತ್ತಿರುವುದು ಒಂದೇ, ಹರಿನಾಮ ಸ್ಮರಣೆ. ಹರಿಯಂದರೆ ಅವನಾರು, ಹರಿಯಂದರೆ ಅವನಾರು, ಹರಿಯಂದರೆ ಅವನಾರು. ಧೌನವನೆದುರಿಗೆ ಧೈರ್ಯದ ನಿಲ್ಲು, ಗುಂಡಿಗೆ ಇರುವ ಗಂಡವನೇನು. ಹರಿಯಂದರೆ ಅವನಾರು, ಹರಿಯಂದರೆ ಅವನಾರು. ನನ್ನಂತೆ ಹವ ಮೃತ್ಯು ಗೆದ್ದಂತ ಮಹಾಮಹಿಮನೇನೋ, ನನ್ನ ತಾತ ಬಂಪನ್ನಂತೆ ಹವ ತುತ್ತು ಗದ್ದವೇನೋ. ನನ್ನಂತೆ ಹವ ಮೃತ್ಯು ಗೆದ್ದಂತ ಮಹಾಮಹಿಮನೇನೋ, ನನ್ನ ತಾತ ಆ ಬ್ರಹ್ಮನಂತೆ ಅವ ಸೃಷ್ಟಿಕರ್ತನೇನೋ. ನನ್ನಯ ಕುಲ ದೈವ ಆ ಶಿವನಿಗೆ ಸಮನೇನೋ. ನನ್ನಯ ಕುಲ ದೈವ ಆ ಶಿವನಿಗೆ ಸಮನೇನೋ. ಮಾಯಗಾರನು ಮೋಸಗಾರನು ನನಗೆ ತಿಳಿಯದೇನು. ಅವ ಮಾಯಗಾರನು ಮೋಸಗಾರನು ನಿನಗೆ ತಿಳಿಯದೇನು. ಹರಿ ಎಂದರೆ ಅವನಾರು, ಹರಿ ಎಂದರೆ ಅವನಾರು. ತಾನವನೆದುರಿಗೆ ಧೈರ್ಯದ ನಿಲ್, ಗುಂಡಿಗೆ ಇರುವ ಗಂಡವನೇನು. ಹರಿ ಎಂದರೆ ಅವನಾರು, ಹರಿ ಎಂದರೆ ಅವನಾರು, ಹರಿ ಎಂದರೆ ಅವನಾರು. ಹರಿಯೆಂದರೆ ನನ್ನ ಜೀವ, ಹರಿಯೆಂದರೆ ನನ್ನ ಪ್ರಾಣ. ಸಾಕು. ಸೇನಾಪತಿ, ಸೆಳೆದುಕೊಂಡು ಹೋಗುವುದು ನನ್ನ ಮಹಾಪ್ರಭು, ತಳ್ಳು ಕಾರಾಗೃಹಕ್ಕೆ. ಅನ್ನ ನೀರನ್ನು ಕೊಡಬೇಡಿ, ಉಪವಾಸದಿಂದ ನರಳಿ ಸಾಯಲಿ. ಹರಿಸ್ಮರಣೆ ಹೊಟ್ಟೆ ಸುಮ್ಮಿಸದೆಂಬ ಸತ್ಯ ತಿಳಿದ ಮೇಲೆ ಕರೆತನ್ನಿ. ಸೆಳೆದುಕೊಂಡು ಹೋಗಿ. ಬೇಡಿ ಸ್ವಾಮಿ, ಬೇಡಿ, ದುಡುಕಬೇಡಿ. ನಾನು ಅವನಿಗೆ ತಿಳುವಳಿಕೆ ಹೇಳುತ್ತೇನೆ. ಹರಿಯದ ಕಂದನನ್ನು ಶಿಕ್ಷಿಸುವುದು ಯಾವ ಧರ್ಮ? ಅರಿಯದ ಕಂದ ಗಯಾದು, ವಿಷವೃಕ್ಷವನ್ನು ಮೊಳಕೆಯಲ್ಲಿ ಚಿವುಟಿ ಹಾಕಬೇಕು. ಅಲಕ್ಷ್ಯ ಮಾಡಿದರೆ ನಮ್ಮ ಸತ್ಯಕ್ಕೆ ನಾಶಕ್ಕೆ ನಾವೇ ಕಾರಣವಾಗಬೇಕಾಗುತ್ತದೆ. ಬೇಡಿ ಸ್ವಾಮಿ, ಬೇಡಿ, ದುಡುಕಬೇಡಿ ಸ್ವಾಮಿ. ನಾನು ಅವನಿಗೆ ತಿಳುವಳಿಕೆ ಹೇಳುತ್ತೇನೆ. ಕಂದ ಪ್ರಹ್ಲಾದ, ಮಕ್ಕಳು ಯಾವಾಗಲೂ ತಂದೆಯ ಮಾತನ್ನೇ ಕೇಳಬೇಕು, ಅದೇ ಅವರಿಗೆ ಶ್ರೇಯಸ್ಸು. ಆಗಲಮ್ಮ. ನೋಡಿದಿರಾ ನೋಡಿದಿರಾ ಸ್ವಾಮಿ? ಕೇಳಿ, ಈಗ ಕೇಳಿ. ಅವನು ನಿಮ್ಮ ಮಾತನ್ನು ಕೇಳುತ್ತಾನೆ, ತಿರಸ್ಕರಿಸುವುದಿಲ್ಲ. ಕೇಳಿ, ಬೇಕಾದನ್ನು ಕೇಳಿ. ನಾನು ಹೇಳಿದಂತೆ ಕೇಳುವಿಯಾ ಮಗನೇ? ಹೇಳು ತಂದೆ. ಹೇಳು. ಓಂ ನಮೋ ಹಿರಣ್ಯಕಶ್ಯಪಾಯ. ಓಂ ನಮೋ ನಾರಾಯಣಾಯ. ಕಯೋದು ಕಯೋದು, ಇವನು ಸಾಧಾರಣಲ್ಲ. ನಮಗೆ ಮಗನಾಗಿ ಹುಟ್ಟಿರುವ ಜನ್ಮಾಂತರದ ಶತ್ರು ಮಹೇಂದ್ರ. ದೈತ್ಯೇಂದ್ರ, ಮಹೇಂದ್ರ, ನಿನ್ನ ವಜ್ರದಿಂದ ಪ್ರಹ್ಲಾದನ ಚಿತ್ರ ಚಿತ್ರ ಮಾಡಿಬಿಡು. ಬೇಡಿ ಸ್ವಾಮಿ, ಬೇಡಿ. ನಿಮ್ಮ ವಂಶವನ್ನೇ ನಿರ್ಮೂಲನ ಮಾಡಬಂದ ಇದ್ದರು, ಈಗ ಪ್ರಹ್ಲಾದನನ್ನು ನೀವೇ ಕೊಲ್ಲಿ ಎಂದರೆ ಸುಮ್ಮನೆ ಬಿಡುವನೇನು? ಆ ಚಿಂತೆ ನಿನಗೆ ಬೇಡ ತಾಯಿ. ಎಲ್ಲರೂ ಯಾವಾಗಲೂ ಒಂದೇ ರೀತಿಯಾಗಿರುವುದಿಲ್ಲ. ಅಂದು ಅಜ್ಞಾನದಿಂದ ಚಾತುರ್ಯಗೊಳಿಸಿದ ಆ ಇಂದ್ರನೇ ಬೇರೆ, ಹಿಂದು ನೊಂದು ಕಂಗಾಲಾಗಿರುವ ಈ ಇಂದ್ರನೇ ಬೇರೆ. ದೈತ್ಯೇಂದ್ರ, ನಿನ್ನ ಮಗನನ್ನು ಕೊಲ್ಲಿಸುವಷ್ಟು ಕಠಿಣನಾಗಬೇಡ. ಏಯ್, ಅವನನ್ನು ಕೊಲ್ಲುವಿಯೋ ಇಲ್ಲ ಬುಗಳು? ನನ್ನಿಂದ ಸಾಧ್ಯವಿಲ್ಲ. ಸಾಧ್ಯವಿಲ್ಲ. ನಾನಿಲ್ಲದ ಸಮಯದಲ್ಲಿ ಗರ್ಭದಲ್ಲಿದ್ದ ಅರ್ಭಕನನ್ನು ನಾಶ ಮಾಡಲು ಬಂದ ನಿನಗೆ ನನ್ನ ಆಜ್ಞೆಯನ್ನು ಪಾಲಿಸಲು ಸಾಧ್ಯವಿಲ್ಲ. ಅಂದು ಈ ಪ್ರಹ್ಲಾದ ಕುಮಾರನನ್ನು ಕೊಲ್ಲಲು ಪ್ರಯತ್ನಿಸಿದ್ದಕ್ಕೆ
ಇಂದು ಸ್ಥಾನಭ್ರಷ್ಟರಾಗಿ ನಿನ್ನ ಹಡಿಯಾಳಾಗಿ ಹರಿದಾಡುತ್ತಿದ್ದೇವೆ. ಹಿಂದು ಇವನನ್ನು ಕೊಂದೇ ಬಿಟ್ಟರೆ ಇನ್ನಾವ ದುರ್ಗತಿ ಕಾದಿದೆಯೋ ಏನೋ. ಇವನನ್ನು ಕೊಲ್ಲಲು ನನ್ನಿಂದ ಸಾಧ್ಯವಿಲ್ಲ. ನಿನ್ನಿಂದಾಗದು. ತೊಲಗಾಚೆ. ಅಗ್ನಿ ಅಗ್ನಿ, ಈ ಪ್ರಹ್ಲಾದನ್ನು ಒಂದು ಬೋರಿಗೆ ಹಪ್ಪಿಕೊಂಡು ಬೂದಿ ಸಹ ಉಳಿಯದಂತೆ ಬಸ್ಸು ಹೊಡಿಬಿಡು. ಕೋಪದಿಂದ ಮಗನನ್ನು ಕಳೆದುಕೊಂಡು ಆಮೇಲೆ ಎತ್ತರೆ ಪ್ರಯೋಜನ ಇಲ್ಲ. ಮಗನು ವಾಪಸ್ಸು ಬರುವುದಿಲ್ಲ. ಬೇಕಾಗಿಲ್ಲ, ಮತ್ತೊಂದು ಬರಕೂಡಂದೇ ಈ ಆಜ್ಞೆ. ಬೇಡಿ ಸ್ವಾಮಿ, ಬೇಡಿ ಸ್ವಾಮಿ. ಪ್ರಹ್ಲಾದ! ಮುಗಿಯಿತು, ಸಂಪೂರ್ಣವಾಗಿ ಮುಗಿದು ಹೋಯಿತು. ನನ್ನ ಸಾಮ್ರಾಜ್ಯದಲ್ಲಿ ನನ್ನ ವೈರಿ ಹರಿಯ ನಾಮೋಚ್ಚಾರಣೆ ಭಕ್ತರು ಕೆಡುವುದು ಉಂಟೆ, ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ. ನಿನ್ನ ಭಕ್ತರು ಕೆಡುವುದು ಉಂಟೆ, ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ. ಹರಿ ಹರಿ ಎನ್ನುವ ಜೀವಿಯ ಬಳಿಗೆ ಹರಿ ಹರಿ ಎನ್ನುವ ಜೀವಿಯ ಬಳಿಗೆ ಯಮನ ಪಾಶ ಬರುವುದು ಉಂಟೆ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಅಮ್ಮ ಅಮ್ಮ, ಪ್ರಹ್ಲಾದ, ಹತ್ತಿರ ನಿನ್ನನ್ನು ಸುಡಲಿಲ್ಲವೇ ಕಂದ? ಇಲ್ಲವಮ್ಮ, ಹರಿಸ್ಮರಣೆ ಮಾಡುವವರಿಗೆ ಯಾವ ಅಪಾಯವೂ ತಟ್ಟುವುದಿಲ್ಲ. ತಂದೆ, ಶ್ರೀಹರಿ ಭಕ್ತರಕ್ಷಕನು, ಸರ್ವಶಕ್ತನು. ದ್ವೇಷವನ್ನು ಬಿಟ್ಟು ನೀನು ಅವನ ಧ್ಯಾನ ಮಾಡಿದರೆ ನಾನು ಅವರ ಧ್ಯಾನ ಓಡಬೇಕು. ಸೇನಾಪತಿ, ಸೆಳೆದು ಮುಂದೆ ಹೋಗುವವನನ್ನು ಹೇಗಾದರೂ ಸರಿ ಅವನ ಸತ್ತ ಸುದ್ದಿಯನ್ನು ತಿಳಿಸಿದರೆ ಸಾಕು. ಕೈಯಾದು. ಸ್ವಾಮಿ, ಬೇಡಿ. ಪ್ರಹ್ಲಾದ, ಕಂದ. ಬಾಮ್ಮ. ನೀನು ನಾನು ನಾ ಹೆತ್ತ ಮಗನೇ, ನಾ ಬೆಳೆಸಿದ ಹಿರಣ್ಯಕಶಿಪುವೆ? ಏಕೆ ಸಂದೇಹವೇ? ನನಗೆ ಹಾಗೆ ಕಾಣುತ್ತಿಲ್ಲ. ಏಕೆ, ಏನಾಗಿದೆ ಅಂತ ಅಪರಾಧ ನನ್ನಿಂದ? ನೀನು ವರ ಪಡೆದು ಬಂದ ಮೇಲೆ ಮೊದಲಿನಂತಿಲ್ಲ. ನಿನ್ನ ರೀತಿ ನೀತಿಗಳೇ ಬದಲಾಗಿರುವುದು. ಹೌದು, ಏನಾಯಿತು ಈಗ? ನೀನೇ ಅಭಿನವ ಪರಮೇಶ್ವರನಂತೆ. ನನಗೆ ಹಾಗೆ ಕಾಣುತ್ತಿಲ್ಲ. ನಿನ್ನ ಅಹಂಕಾರ ತುಂಬಿ ತುಳುಕುತ್ತಿದೆ. ತುಳುಕಲಿ. ನಿನ್ನ ಈ ನೋಟದಲ್ಲಿ ಕರುಣೆಯ ನೆರಳೇ ಇಲ್ಲ, ಕಟುಕತನ ಎದ್ದು ಕಾಣುತ್ತಿದೆ. ಕಾಣಲಿ. ಹೆತ್ತ ಮಗನನ್ನೇ, ಆ ಹಸು ಕಂದನನ್ನೇ ಕೊಲ್ಲಿಸಲು ಆಜ್ಞಾಪಿಸಿರುವೆಲ್ಲ ಏಕೆ? ಅವನನ್ನು ಶತ್ರು. ಅವನು ನಿನ್ನ ಮಗನಲ್ಲವೇ? ತಂದೆಗೆ ಹೇವಿತೇನಾದ ಮಗನಲ್ಲ, ಅವನು ಶತ್ರು. ತಾಯಿಗೆ ಅವಿನಾಗಿ ನಡೆದುಕೊಂಡವನು ವೈರಿ ತಾನೇ. ಏನಂದೆ? ತಾಯಿಗೆ ಹೇವಿತೇನಾದ ಮಗನು ವೈರಿ ತಾನೆ. ಹಾಗೆ ತಿಳಿದುಕೋ. ಹಿರಣ್ಯ, ಹಿರಣ್ಯ, ತಾಯಿ ಎಂಬ ಮಮತೆಯೂ ಇಲ್ಲವೇನು ನಿನಗೆ? ಏಕಿಲ್ಲ, ಅಪಾರವಾಗಿದೆ, ಅಪಾರವಾಗಿದೆ. ಇಲ್ಲ ಇಲ್ಲ, ಸುಳ್ಳು ಹೇಳುತ್ತಿರುವೆ. ಈಗ ನಿನ್ನಲ್ಲಿ ಹಿರಿಯರಿಗೆ ಕಿರಿಯರಿಗೆ ಕೊಡಬೇಕಾದ ವಿನಯ ವಿಧೇಯತೆ ಇಲ್ಲ, ಅಭಿಮಾನವೂ ಇಲ್ಲ. ಅಮ್ಮ, ನಾನೇನು ಇನ್ನು ತೊಟ್ಟಿಲ ಕೂಸಲ್ಲ. ತೊಡೆ ಮೇಲೆ ಕುಳಿತು ನೀನು ಹೇಳುವ ಅರ್ಥಹೀನ ಕಥೆಗಳನ್ನು ನಂಬುವ ಅಪ್ರಬುದ್ಧ ನಾನಲ್ಲ. ನನ್ನ ಕಂಡರೆ ಬ್ರಹ್ಮ ಬಿದರುವ, ಹೊರಹಿತರುವ, ಹರಿದು ಕೆಟ್ಟು ಓಡುವ. ಶಿವ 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 ಶಿವ, ಅಹಂಕಾರದಿಂದ ನಿನ್ನ ಬುದ್ಧಿ ಕೆಟ್ಟು ಹೋಗಿದೆ. ಪರಶಿವನನ್ನೇ ಮರೆತು
ದೈವತ್ವವನ್ನು ಮರೆತಿರುವ ನಿನಗೆ ಇನ್ನಾವ ಶಕ್ತಿಯೂ ಸಹಾಯಕ್ಕೆ ಬಡಲಾರದು. ಸಾಕು ಮಾಡಲ್ಲ ಪ್ರಲಾಪ. ನೀನಲ್ಲದೆ ಬೇರೆ ಯಾರಾದರೂ ಈ ಮಾತನ್ನಾಡಿದ್ದರೆ ಅವರ ನಾಲಿಗೆಯನ್ನು ಸೆಳಿ ಬಿಡುತ್ತಿದ್ದೆ. ಛೀ ಪಾಪಿ, ಹೆಣ್ಣಿನ ನಿಟ್ಟುಸಿರಿನಿಂದ ನೀನು ದಗ್ಧವಾಗಿ ಹೋಗುವಿ. ನನ್ನ ಸೊಸೆಯ ನಿಟ್ಟುಸಿರಿನಿಂದ ನೀನು ಸುಟ್ಟು ಭಸ್ಮವಾಗಿ ಹೋಗುವೆ. ಹಿರಣ್ಯ, ನೀನು ಸುಟ್ಟು ಭಸ್ಮವಾಗಿ ಸರ್ವೇಶ್ವರನ ವಿವೇಕವಾಣಿ, ಹಿರಣ್ಯ, ಸರ್ವಜ್ಞನಿಗೆ ಬುದ್ಧಿಯ ಮಾತುಗಳು. ಹಿರಣ್ಯ, ಯಾರಲ್ಲಿ ಸೆಳೆದುಕೊಂಡು ಹೋಗಿ ಈ ಮುದುಗುವೆಯನ್ನು ಅವರ ಆಶ್ರಮಕ್ಕೆ ತಳ್ಳಿ ಬನ್ನಿ. ಹಿರಣ್ಯ, ಹಿರಣ್ಯ, ನೀನು ಉದ್ಧಾರವಾಗಲಾರೆ, ನೀನು ಉದ್ಧಾರವಾಗಲಾರೆ, ನೀನು ಉದ್ಧಾರವಾಗಲಾರೆ. ಸ್ವಾಮಿ, ಸ್ವಾಮಿ, ನೋಡಿದಿರ ಸ್ವಾಮಿ, ನೋಡಿದಿರ? ನನ್ನ ಕಂದನಿಗೆ ಮೃತ್ಯುವು ಬೆನ್ನಟ್ಟಿಕೊಂಡು ಬರುತ್ತಿದ್ದರು. ಅವನನ್ನು ರಕ್ಷಿಸಲು ನಾನು ಏನು ಮಾಡಲಿ? ನನ್ನ ಕಂದನನ್ನು ರಕ್ಷಿಸುವರಾರು ಸ್ವಾಮಿ? ದೇವಿ, ನಿನಗೆ ನೆನಪಿದೆಯೇ? ಸ್ವಾಮಿ, ಅದೊಂದು ದಿನ ಭಯಂಕರನಾದ ರುದ್ರನು ತನ್ನ ಕೆಂಜಟಗಳನ್ನು ಪಸರಿಸಿಕೊಂಡು ಪ್ರದೋಷ ಕಾಲದಲ್ಲಿ ಸಂಚಾರ ಮಾಡುವಾಗ ಸತಿಪತಿಗಳೀರುವರು ಕೂಡಿದರೆ ಇಂತಹ ಮಕ್ಕಳೇ ಹುಟ್ಟುತ್ತಾರೆ. ಲೋಕಕಂಟಕರಾಗಿ ಅನಂತ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾದರೆ ನನ್ನ ಕಂದನನ್ನು ರಕ್ಷಿಸುವರಾರು ಸ್ವಾಮಿ? ನನ್ನ ಮಗನ ಗತಿ ಏನು? ಅಯ್ಯೋ ಮರುಳೆ, ಇನ್ನೂ ನಿನಗೆ ಮಗನ ಮೇಲಿನ ವ್ಯಾಮೋಹ ಹೋಗಲಿಲ್ಲವೇ? ಬಿಡು ದೇವಿ, ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಕಾಲವನ್ನು ಕಳೆಯೋಣ. ಬಾ. ಜಟ ಚೋಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ದಿಟ ನಟವರ ಪಂಡಿತ ಜಟ ಜಟ ಜೋಟ ಗಂಗಾ ಮಕುಟ ಶೈಲಲಾಟ ಶೋಭಿತ ಜಟ ಜೋಟ ಗಂಗಾ ಮಕುಟ ಶೈಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಗಿರಿಜಾವರ ಡಮರುಗದರ ಗಿರಿಜಾವರ ಡಮರುಗದರ ಸುಂದರ ಶಿವಶಂಕರ ಗಿರಿಜಾವರ ಢಮರುಗಾಧರ ಸುಂದರ ಶಿವಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಬಾರ ಬಾರ ಶ್ರೀಹರ ಬಾರ ಬಾರ ಶ್ರೀಹರ ಜಟಾಜೂಟ ಗಂಗಾ ಮಕುಟ ಶೈಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ
ಪಶುಪತೀಶ ವಸುಮತೇಶ ನಗಜನ ಪರಿಪಾಲನ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಕ್ಷಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಕ್ಷಕ ತ್ರಿನೇತ್ರಧರ ತ್ರಿಶೂಲಧರ ತ್ರಿಪುಂಡನ ತಲತಾರಕ ತ್ರಿನೇತ್ರಧರ ತ್ರಿಶೂಲಧರ ತ್ರಿಪುಂಡನ ತಲತಾರಕ ಅಯ್ಯ ಪ್ರಹ್ಲಾದ, ಹರಿನಾಮ ಸ್ಮರಣೆ ಬಿಟ್ಬಿಡಯ್ಯ. ನಾನು ಹೇಳದ ಮಾತು ಕೇಳಯ್ಯ ಸ್ವಲ್ಪ. ಭಟ್ಟರೆ, ನಾನು ಹರಿನಾಮ ಸ್ಮರಣೆ ಬಿಡಲು ಸಾಧ್ಯವಿಲ್ಲ. ಅಯ್ಯ ಛತ್ರಿ ಹೇಳಯ್ಯ ಪಿತ್ರಿ, ಏನಾರು ಒಂದು ಐಡಿಯಾ ಮಾಡಿ. ಆನೆ ತರ ದೇಹ ಸಾಕೊಂಡಿದೀಯಾ? ಆನೆ ತರ ಇದೀಯಾ? ಏನಾರು ಒಂದು ಉಪಾಯ ಹುಡುಕಯ್ಯ. ಆನೆ ತರ ಇದೀಯಾ ಅಂದೆ. ಅಲ್ಲಿ ನೋಡಲ್ಲ ಆನೆ, ಆನೆ ಕೇಳಿ ತುಳಿಸ್ಬಿಡಲ್ಲ. ಬಾ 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 ಬಾ. ಆನೆಯು ಕೂಗಲು ಬಂದವ ನೀನು, ಬಾಲಕ ನಾನೇ ಮರೆಯುವುದೇನೋ. ಆನೆಯು ಕೂಗಲು ಬಂದವ ನೀನು, ಬಾಲಕ ನಾನೇ ಮರೆಯುವುದೇನೋ. ಸಾವಿಗೆ ನಾನು ಅಂಜುವನೇನೋ, ಸಾವಿಗೆ ನಾನು ಅಂಜುವನೇನೋ. ಕರೆದುಕೋ ಹರಿಯೇ ನನ್ನ ನೀನು, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಏನಯ್ಯ ಆನೆ ಕೇಳಿ ತುಡ್ಸುದು ಸಾಯಿಲ್ವಲ್ಲಯ್ಯ, ಏನಾರು ಮಾಡಿ ಸಾಯಿಸ್ಬೇಕಲ್ಲಯ್ಯ. ಏನ್ ಮಾಡೋದು ಈಗ? ಏನಾರು ಒಂದು ಉಪಾಯ ಹುಡುಕಯ್ಯ. ಏನಯ್ಯ ಉಪಾಯ ಹುಡುಕಿ ಹುಡುಕಿ ನನಗೂ ಸಾಕಾಯ್ತು ಕಣಯ್ಯ. ಪ್ರಹ್ಲಾದನ್ ಸಾಯಿಸೋರ್ಗೆ ಅವನು ಹಿಡಿದು ಆಟಿಗೆ ಎಂದೆ, ಗರುಡವ ಕರೆದು ವಾನವೆಂದೆ. ಅವನು ಹಿಡಿದು ಆಟಿಗೆ ಎಂದೆ, ಗರುಡವ ಕರೆದು ವಾನವೆಂದೆ. ನಿನ್ನ ಲೀಲೆಯ ಅರಿತವರಿಲ್ಲ, ನಿನ್ನ ಲೀಲೆಯ ಅರಿತವರಿಲ್ಲ, ನಂಬಿದ ಜನರಿಗೆ ಭಯವೇ ಇಲ್ಲ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಏಕೆ ಸ್ವಾಮಿ ಮನವು ಕರಗದೆ, ಮಾನವೋ ಕರಗದೆ,
ಅಳುವಾಗಲೂ ನಗುವಾಗಲೂ ಎಂದು ನಿನ್ನ ಧ್ಯಾನವೇ ಹರಸದೆ ಅನುಗ್ರಹಿಸದೆ ಹರಸದೆ ಅನುಗ್ರಹಿಸದೆ ಎಲ್ಲಿ ಮರೆಯಾದೆ ಈ ಮೌನವು ನಿನಗೆ ಮನವು ಕರಗದೆ ಮನವು ಕರಗದೆ ಪ್ರಹ್ಲಾದ ಹೆಣ್ಣಾಗಿ ಹುಟ್ಟಿದೆ ಭುವಿಯೊಳಗೆ ಕಣ್ಣೀರು ನನ್ನ ಬಾಳಿನಲ್ಲಿ ಹೆಣ್ಣಾಗಿ ಹುಟ್ಟಿದೆ ಭುವಿಯೊಳಗೆ ಕಣ್ಣೀರಿನ ಬಾಳಿನಲ್ಲಿ ಈ ಕಣ್ಣನ ಕಡೆಗಾಣಿಸೋ ಮನವು ನಿನಗೆ ತಗೆ ಈ ಕಣ್ಣನ ಕಡೆಗಾಣಿಸೋ ಮನವು ನಿನಗೆ ತಗೆ ಹರಸದೆ ಅನುಗ್ರಹಿಸದೆ ಪಾದವ ನಾ ಬೇಡುವೆ ಶಿವನೇ ಓ ಹರನೇ ಈ ಮೌನವು ನಿನಗೆ ಮನವು ಕರಗದೆ ಇದೇನಳ ಮೊರೆ ಕೇಳದೆ ಇದೇನಳ ಮೊರೆ ಕೇಳದೆ ಎಲ್ಲಿ ಮರೆಯಾದೆ ಈ ಮೌನವು ನಿನಗೆ ಮನವು ಕರಗದೆ ಮಾನವೋ ಕರಗದೆ ಪ್ರಹ್ಲಾದ ಕಂದ ಕುಮಾರ ಭಟ್ಟರು ನಿನಗೆ ಶಿಕ್ಷೆಯನ್ನು ಕೊಡಲಿದೆ ಕಂದ ಕೊಟ್ಟರಮ್ಮ. ಆನೆ ಬಳಿಯ ತಳ್ಳಿದರು, ಸರ್ಪಗಳನ್ನು ಬಿಟ್ಟರು, ಬೆಟ್ಟದಿಂದ ತಳ್ಳಿದರು. ಆದರೆ ಅವುಗಳು ನನಗೆ ಏನು ಮಾಡಲಿಲ್ಲ. ಅಗ್ನಿ ಸುಡಲಿಲ್ಲ, ಆನೆ ತುಳಿಯಲಿಲ್ಲ, ಸರ್ಪ ಕಚ್ಚಲಿಲ್ಲ. ಇಲ್ಲ ಇಲ್ಲ, ನನ್ನ ಕಂದನದು ಯಾವ ತಪ್ಪು ಇಲ್ಲ. ಅವನಿಗಾರು ಹೇಳಿಕೊಟ್ಟಿಲ್ಲ. ಅವನ ಗ್ರಹತಿಗಳಿಂದ ಅವನ ಈ ರೀತಿ ಆಡುತ್ತಿರುವನು. ಸ್ವಾಮಿ, ನೀವು ನನ್ನ ಕಂದನಿಗೆ ಕೊಟ್ಟಿರುವ ಯಾತನೆಯನ್ನು ಕೇಳಿ ನನ್ನ ಹೃದಯವೇ ಒಡೆದು ಹೋಗುತ್ತಿರುವುದು. ಸ್ವಾಮಿ, ಒಡೆದು ಹೋಗುತ್ತಿರುವುದು. ಮೊದಲು ನನ್ನನ್ನು ಕೊಂದು ಬಿಡಿ. ನಾನು ಬದುಕಿರುವಾಗಲೇ ನನ್ನ ಕುಮಾರನ ಸಾವನ್ನು ನಾನು ನೋಡಲಾರೆ ಸ್ವಾಮಿ, ನಾನು ನೋಡಲಾರೆ ಸ್ವಾಮಿ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅತಿಥಿಯ ಮಕ್ಕಳ ಹಟ್ಟಹಾಸವನ್ನು ಸುಟ್ಟು ಆದಿತ್ಯನ ಹಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಡಿದಿಟ್ಟ ಪರಾಕ್ರಮಶಾಲಿ. ಹಡಿ ಇಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಹೊಸ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದೆಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೀ ಸರ್ವಶಕ್ತಿನೆಂದು ಕಂಡರೆ ಅಧೋವ ಶಕ್ತಿ ನನ್ನ ಎದುರಾಗಿ ಬಂದು ನಿಂತಿದೆ. ಅಧೋವ ಶಕ್ತಿ ನನ್ನ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅಧೋವ ಶಕ್ತಿ ಅವನಿಗೆ ಸಾವು ಬರಂತೆ ತಡೆದಿದೆ. ಅಧೋವ ಶಕ್ತಿ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅಧೋವ ಶಕ್ತಿ ನನ್ನ ಸಾಧ್ಯ ಮಾಡಿ ತಲೆದಗ್ಗಿಸುವಂತೆ ಮಾಡಿದೆ. ಹೋ ದುಷ್ಟನೇ, ಓ ನನ್ನ ಕುಲ ವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲವೋ ಹರಿ, ಕಪಟಿ, ಮಾಯೋವಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಹೊಡಿಸುತ್ತಿರುವೀಯ. ನೀನು ಪೌರುಷವಂತನೇ ಆಗಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡುಗಲಿ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲಿ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಅದು ಏನದು? ಮಗನ ಮುಖವನ್ನೇ ನೋಡುತ್ತಾ ಬಹುದೀರ್ಘವಾಗಿ ಆಲೋಚಿಸುತ್ತಿದ್ದೆ. ಏನಿಲ್ಲ ಸ್ವಾಮಿ, ನನ್ನಿಂದ ನಿನ್ನ ಮನಸ್ಸಿಗೆ ತುಂಬಾ ವೇದನೆ ಆಗಿದೆ ಅಲ್ಲವೇ? ಇಲ್ಲವಲ್ಲ. ಪಾಪ, ನಾನು ನಿನಗೆ ಬಹಳ ದುಃಖ ಕೊಟ್ಟೆ. ಛೇಚಿ, ಇದಕ್ಕೆ ಈ ರೀತಿ ಮಾತನಾಡುತ್ತಿರುವಿರಿ? ನನ್ನ ಮನಸ್ಸಿಗೆ ಹಾಗನ್ನಿಸಿತು. ಕೈಯಾದು, ನನ್ನಲ್ಲಿ ನಿನಗೆ ಅತಿಶಯವಾದ ಪ್ರೀತಿ ಇದೆ ಅಲ್ಲವೇ? ಅಲ್ಲವೇ ಸ್ವಾಮಿ, ನೀವಲ್ಲದೆ ನನಗಾರ ದಿಕ್ಕು, ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಆರಾಧ್ಯ ದೈವ. ನಾನು ಅದನ್ನು ಬಲ್ಲೆ. ನಾನೇನು ಹೇಳಿದರೂ ಅದರಂತೆ ನೀನು ನಡೆಯುವೆ ಅಲ್ಲವೇ? ನಿಮ್ಮ ಆಜ್ಞೆ ವಿನಃ ನನಗೆ ಮತ್ತೇನಿದೆ ಸ್ವಾಮಿ? ಪತಿಯ ವಾಕ್ಯವನ್ನು ಪಾಲಿಸಬೇಕಾದ್ದು ಸತಿಯ ಧರ್ಮ. ನಿಜ, ಅದೇ ಅವಳ ಧರ್ಮ. ನಿಜ, ಅದೇ ಅವಳ ಧರ್ಮ. ತೆಗೆದುಕೋ ವಿಷ. ನಾನು ಕುಡಿಯಲೇ? ಇಲ್ಲ, ನಾನು ಹೇಳಿದವರಿಗೆ ಕುಡಿಸಬೇಕು. ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ಹೌದು, ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ಪತಿರ್ವತೆ ತಾನೇ, ಪತಿಯ ಆಜ್ಞೆಯನ್ನು ಉಲ್ಲಂಘಿಸಬಾರದೆಂಬ ನೀತಿ ನಿನಗೆ ತಿಳಿದೆ ತಾನೇ. ಹೋಗು ಹೋಗು, ಪ್ರಹ್ಲಾದನಿಗೆ ವಿಷವನ್ನು ಕೊಡಿಸು. ಸ್ವಾಮಿ ಸ್ವಾಮಿ ಸ್ವಾಮಿ, ವಿನೋದಕ್ಕಾಗಿ ಈ ರೀತಿ ಹೇಳುತ್ತಿರುವಿರಾ? ಇದೆಂತಹ ವಿಷಮ ಪರೀಕ್ಷೆ. ಜಗತ್ತಿನಲ್ಲಿ ಯಾರಾದರೂ ಹೆತ್ತ ತಾಯಿ ಹೆತ್ತ ಮಗುವಿಗೆ ವಿಷ ಹಾಕುವಳೇನು? ಅದಕ್ಕಾಗಿಯೇ ನಾನು ನಿನಗೆ ಆಜ್ಞಾಪಿಸುತ್ತಿರುವುದು. ನೀ ಆ ಕೆಲಸ ಮಾಡಬೇಕು. ನೀನು ಅವರಿಗೆ ವಿಷ ಕುಡಿಸಬೇಕು.
ಕೆಲಸವನ್ನು ನೀವೇಕೆ ಮಾಡಬಾರದು? ನಾನೇ ಮಾಡು ಹೋಗಿದ್ದರೆ ನಿನಗೇಕೆ ನಾನು ಆಜ್ಞಾಪಿಸುತ್ತಿದ್ದೆ? ಇದರಿಂದ ಮುಂದೆ ಆಗುವ ಪರಿಣಾಮ ಏನೆಂದು ತಿಳಿದಿದೆಯೇ? ಏನಾಗುತ್ತದೆ? ಕೊನೆ ಪಾತಕಿಯೊಬ್ಬಳು ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯು ಸೂರ್ಯ ಚಂದ್ರನಿರುವ ತನಕ ಶಾಶ್ವತವಾಗುವುದಿಲ್ಲವೇ ಸ್ವಾಮಿ? ಪತಿ ಆಜ್ಞೆಯನ್ನು ಉಲ್ಲಂಘಿಸಿದ ಪರಮ ಪಾತಕಿ ನೀನೆಂಬ ಅಪಖ್ಯಾತಿ ಆಚಂದ್ರಾರ್ಕವಾಗಿ ನಿಲ್ಲುವುದಲ್ಲವೇ ಕಯಾದು? ನಿನಗೆ ಹೊಟ್ಟೆ ಇಲ್ಲವೇ? ನಿನಗೆ ಮಾತ್ರ ಪುತ್ರ ವ್ಯಾಮೋಹ, ನಾವು ಹೃದಯ ಶೂನ್ಯರು. ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ? ಇಂತಹ ಮಗನನ್ನು ಹೆತ್ತ ತಪ್ಪಿಗೆ. ಹೇಳು ಕಯಾದು, ಹೇಳು ಕಯಾದು, ಈ ಕೆಲಸದಿಂದ ಸಾಧ್ಯವಿಲ್ಲವೋ ಹೇಳು. ಪರಮೇಶ್ವರ, ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯನ್ನಿಟ್ಟುಕೊಂಡು ಈ ಜಗತ್ತಿನಲ್ಲಿ ಬದುಕಿರಬೇಕೆ? ಇಲ್ಲ ಇಲ್ಲ. ಶಂಭೋ ಶಂಕರ ಮಹದೇವ ತಾಳಿನೋ ನಾನೇ ಶೋಕವಾ ಪರಿಹರಿಸೋನೇ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹದೇವ ತಾಳೆನು ನಾನೇ ಶೋಕವಾ ಪರಿಹರಿಸೋನೇ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹದೇವ. ಹಾಲನ್ನು ಕುಡಿಸಿದ ಕಂದನಿಗೆ ಹಾಲ ಹಲವನ್ನು ನೀಡುವುದೇ? ಹಾಲನ್ನು ಕುಡಿಸಿದ ಕಂದನಿಗೆ ಹಾಲ ಹಲವನ್ನು ನೀಡುವುದೇ? ಏತಕ್ಕೆ ನನಗೆ ಈ ಶಿಕ್ಷೆ? ಏತಕ್ಕೆ ನನಗೆ ಈ ಶಿಕ್ಷೆ? ತೋರು ಎನಗೆ ನಿರಕ್ಷೆ ಕರುಣಿಸಿ ಕಾಯೋ ಪರಶಿವ.
ಏಕೆ ಮಾಡುತ್ತಿರುವೆ? ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಕಂದ, ನಿನ್ನನ್ನು ಮಗನಾಗಿ ಪಡೆದಿದ್ದಕ್ಕೆ. ನಾನೇನು ತಪ್ಪು ಮಾಡಿದೆ? ನೀನು ಹರಿಧ್ಯಾನ ಮಾಡುವುದೇ ತಪ್ಪು. ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು? ನಿನ್ನ ತಂದೆಯವರ ಧ್ಯಾನ. ಓಹೋ, ನಮ್ಮ ತಂದೆ ನಾರಾಯಣನಿಗಿಂತ ದೊಡ್ಡವನೇ? ಹಾಗೆಲ್ಲ ಹೇಳಬಾರ್ದು ಕಂದ, ನಿನ್ನ ತಂದೆಯೇ ಸರ್ವೇಶ್ವರ. ಅಮ್ಮ, ಹುಟ್ಟು ಸಾವುಗಳಿಲ್ಲದವನು ಜಗದೀಶ್ವರ, ಆದಿ ಅಂತ್ಯಗಳಿಲ್ಲದವನು ಲೋಕೇಶ್ವರ. ಸಕಲ ಜೀವಿಗಳಿಗೆಲ್ಲ ಒಬ್ಬನೇ ಆ ಪರಮೇಶ್ವರ. ನಾರಾಯಣನೊಬ್ಬನೇ ಸತ್ಯ ನಿತ್ಯ. ಕುಮಾರ, ಕಂದ, ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಮಗನೇ. ಆದರೆ ಈ ತಾಯಿಯ ಬಯಕೆ ನೀನು ಸದಾ ಚಿರಂಜೀವಿಯಾಗಿರಬೇಕು. ನಿನ್ನ ಆಶೀರ್ವಾದವಿರುವಾಗ ನಾನು ಚಿರಂಜೀವಿಯೇ ಅಮ್ಮ. ಇಲ್ಲ ಕಂದ, ಇಲ್ಲ ಮಗನೇ. ಇಂದು ನಿನ್ನ ಹೆತ್ತ ತಾಯಿಯೇ ನಿನಗೆ ಮೃತ್ಯು ಆಗಿ ಬಂದಿದ್ದಾಳೆ. ನಿಮ್ಮ ತಂದೆಯವರ ಆಜ್ಞೆ, ನಾನೇ ನನ್ನ ಕೈಯಾರೆ ನಿನಗೆ ವಿಷವನ್ನು ಕುಡಿಸಬೇಕಂತೆ. ಹೆತ್ತ ತಾಯಿಯು ತುಟ್ಟಿಟ್ಟ ಕಂದನಿಗೆ ಹಾಲವ ಉಣಿದುವಳೆ, ಪಿತನಾನತಿಯಂತೆ ಸುತನಿಗೆ ವಿಷವನು ನೀಡಮ್ಮ, ನೀಡಮ್ಮ, ನೀಡಮ್ಮ. ಕುಮಾರ, ಕುಮಾರ, ಹೆತ್ತ ತಾಯಿಯ ಮೇಲೆ ನಿನಗೆ ಏಕೆ ಇಷ್ಟೊಂದು ಪ್ರೀತಿ? ಆ ಹರಿಯ ಮೇಲೆ ಏಕೆ ನಿನಗೆ ಇಷ್ಟೊಂದು ಭಕ್ತಿ? ಹರಿಯ ನಂಬಿದರೆ ವಿಷವು ಅಮೃತವಮ್ಮ, ಹರಿಯ ನಂಬದಿರೆ ಅಮೃತವು ವಿಷವಮ್ಮ. ಅಮ್ಮ, ಅಮ್ಮ, ಅಮ್ಮ. ಕಂದ, ಕಂದ, ಈ ನಿನ್ನ ಹರಿಧ್ಯಾನದಿಂದ ನಿನಗೆ ಉಳಿಗಾಲವಿಲ್ಲ ಕಂದ, ಉಳಿಗಾಲವಿಲ್ಲ. ಕುಮಾರ, ಕೊಡಮ್ಮ, ಕೊಡು. ಹಾಲು ಕೊಟ್ಟು ಬೆಳೆಸಿದ ತಾಯಿ ವಿಷ ಕೊಡುವಳೆ, ಜನ್ಮ ಕೊಟ್ಟ ತಾಯಿ ಮೃತ್ಯುವಾಗುವಳೆ. ನೀ ಕೊಟ್ಟ ವಿಷ ಅಮೃತವೇ ಹೊರತು ವಿಷವಲ್ಲ. ಕೊಡಮ್ಮ, ಕೊಡು. ಆನಂದದಿಂದ ಕುಡಿಯುತ್ತೇನೆ. ಕಂದ, ಕಂದ, ಅಮ್ಮನ ಕಣ್ಣೀರು ನೋಡಿ ನಿನಗೆ ಕನಿಕರ ಬರುತ್ತಿಲ್ಲವೇ ಕಂದ? ನನಗೋಸ್ಕರವಿಲ್ಲದಿದ್ದರು ನಿನ್ನ ತಂದೆಯವರಿಗೋಸ್ಕರ ಒಂದೇ ಒಂದು ಬಾರಿ ಅವರೇ ಪರಮೇಶ್ವರನೆಂದು ಹೇಳಿಬಿಡು ಕಂದ, ಹೇಳಿಬಿಡು. ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣಗಳಲ್ಲಿಯೂ ನರನಾಡಿಗಳಲ್ಲೂ ಅಣುರೇಣು ತೃಣಕಾಷ್ಟಗಳಲ್ಲಿ ಆ ಶ್ರೀಹರಿಯೇ ತುಂಬಿರುವಾಗ ಅವನನ್ನು ಮರೆಯಲು ಸಾಧ್ಯವೇ? ಅದಕ್ಕಿಂತ ವಿಷ ಕುಡಿಯುವುದೇ ಮೇಲು. ಕುಮಾರ, ಕುಮಾರ, ವಿಷವು ನಿನಗೇನು ಮಾಡಲಿಲ್ಲವೇ? ಇಲ್ಲವಮ್ಮ. ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಬೆಂಕಿ ಸುಡದವನನ್ನು, ಸರ್ಪ ಕಚ್ಚದವನನ್ನು, ಆನೆ ತುಳಿಯದವನನ್ನು ಕಯಾದು ನೀ ಕೊಟ್ಟ ವಿಷವನನ್ನು ಕೊಲ್ಲುತ್ತದೆ ನಾನು ಭಾವಿಸಿದರೆ ನಮಗಿಂತ ತಿಳಿಗೇಡಿಗಳು ಜಗತ್ತಿನಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ತಾಯಿಗಿಂತ ಪವಿತ್ರವಾದ ವಸ್ತು ದೇವರು ಯಾರೂ ಇಲ್ಲ. ಈ ನಿನ್ನ ಮಗ ನಿನಗಾಗಿ ಆದರೂ ನಿನ್ನ ಕಣ್ಣೀರಿಗಾಗಿ ಆದರೂ ಬೆಲೆ ಕೊಟ್ಟು ಹರಿನಾಮ ಸ್ಮರಣೆ ಬಿಡುತ್ತಾನೆ ಎಂದು ಭಾವಿಸಿದ್ದೆ. ಆದರೆ ಸುಳ್ಳವಾಯಿತು.
ಇವನು ಸಾಧಾರಣನಲ್ಲ. ನನ್ನನ್ನು ಕೊಲೆಗಾರನಾಗಿಯೇ ಮಾಡಲು ಬಂದಿರೋ ಘಾತಕ. ತಂದೆಯಿಂದಲೇ ಮಗನ ಸಂಹಾರವಾಗಬೇಕೆಂದಿದ್ದರೆ ಅದನ್ನು ತಪ್ಪಿಸಲು ಯಾರಿಗೂ ಸಾಧ್ಯ? ಇಲ್ಲ ಇಲ್ಲ, ನನ್ನ ಕನ್ನಡ ನಾನು ಬಿಡುವುದಿಲ್ಲ. ಪ್ರಹ್ಲಾದ, ಕನ್ನ, ಕುಮಾರ. ಕುಮಾರ, ಪ್ರಹ್ಲಾದ, ಕಂದ, ಏಕಪ್ಪ ನಿನಗೆ ಹಠ? ಯೋವ ನಿನ್ನ ತಂದೆ ಹೆಸರನ್ನು ಕೇಳಿದ ಮಾತ್ರದಿಂದಲೇ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಹೀಗಿರುವಾಗ ಕಾಣದ ಆ ಹರಿಯ ಮೇಲಿರುವ ನಿನ್ನ ಭಕ್ತಿ, ಕಣ್ಣೆದುರುಗಿರುವ ಈ ನಿನ್ನ ತಂದೆ ಮೇಲೆ ಏಕಪ್ಪ ಇಲ್ಲ. ತಂದೆಗಿಂತ ಬೇರೊಬ್ಬ ದೇವನಿರುವನೇ? ಇಲ್ಲವೇ? ಇಲ್ಲ ಇಲ್ಲ, ಎಂದಿಗೂ ಇರಲು ಸಾಧ್ಯವಿಲ್ಲ. ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ. ತಂದೆ, ನೀನು ನನಗೆ ಜನ್ಮ ಕೊಟ್ಟವನು ನಿಜ, ಆದರೆ ನಿನಗೆ ಜನ್ಮ ಕೊಟ್ಟವನು ಯಾರು? ನನ್ನ ತಂದೆ ಕಶ್ಯಪ ಬ್ರಹ್ಮ. ಅವರ ತಂದೆ? ಚತುರ್ಮುಖ ಬ್ರಹ್ಮ. ಅವರ ತಂದೆ ಯಾರು? ಏಕೆ ತಂದೆ ಸುಮ್ಮನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದರೂ ಇರಲೇಬೇಕಲ್ಲವೇ? ಯಾರವನು? ಅವನೇ ಶ್ರೀಮನ್ನಾರಾಯಣ. ನಾರಾಯಣ, ಚಲೆಯಲುವ ಕಡುಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ಹರಿಯನುವ ನಾಲಿಗೆಯನ. ಕಡುವೈರಿನ ಮಗವನು, ಕಡುವೈರಿನ ಮಗವನು, ಮೃಡನಾಣೆ ಹೇಳುವೆನು, ಹಡಿದು ಕೊಲ್ಲುವೆ, ಛೈ ತೋರು ಅವನ. ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನುವು, ಪಾತಾಳದಲ್ಲಿ ಹುದು ಹರಿಚರಣವು. ಪಾತಾಳದಲ್ಲಿ ಹರಿಚರಣ, ವಿಶ್ವವನ್ನು ಆಳುತಿಹ ದಾನವೇಶ್ವರನೆದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ಸಿಗಿಯುವೆ ಅವನ ಶಿರವನ. ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ, ಇಬ್ಬರಲು ಹಾನಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಬಾರದಿಹನು, ಬಾರದಿಹನು. ಯಜಸಪ್ಪಳ ಕೇಳಿ ನಡುಗಿ ಓಡಿದ ಹೇಳಿ, ಬಾ ಎಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇನೋ.
ಸಾಕು, ಬಾಯಿ ಮುಚ್ಚು. ಭಕ್ತಿ ಮುಕ್ತಿಗಳ ಪಳ್ಳುನುಡಿಗಳನ್ನಾಡಿ ನಮ್ಮನ್ನೇ ಹುಡುಕ್ತಿರುವೆಯಾ ಅವಿವೇಕಿ? ಹರಿ ಹರಿ ಎಂದು ಗಂಡಲು ಹಾರಿಸಿಕೊಳ್ಳುವೆ ಇಲ್ಲ. ಎಲ್ಲಿದ್ದಾನೋ ನಿನ್ನ ಹರಿ? ಎಲ್ಲೆಲ್ಲೋ ಇರುವನು. ಸಕಲ ಚರಾಚರ ವಸ್ತುಗಳಲ್ಲಿ ಅಣುರೇಣು ತೃಣಕಾಷ್ಟಗಳೆಲ್ಲದರಲ್ಲೂ ಇರುವನು. ಅವನಿಲ್ಲದ ಸ್ಥಳವೇ ಇಲ್ಲ. ಅಣುರೇಣು ತೃಣಕಾಷ್ಟಗಳೆಲ್ಲದರಲ್ಲೂ ಇರುವೆನು. ಈ ಭೂಮಿಯಲ್ಲಿ ಅಲ್ಲಿಯೂ ಇರುವನು. ಆಕಾಶದಲ್ಲಿ ಅಲ್ಲಿಯೂ ಇರುವನು. ಬೆಂಕಿಯಲ್ಲಿ ಅಲ್ಲಿಯೂ ಇರುವನು. ನೀರಿನಲ್ಲಿ ಅಲ್ಲಿಯೂ ಇರುವನು. ಗಾಳಿಯಲ್ಲಿ ಅಲ್ಲಿಯೂ ಇರುವನು. ನನ್ನಲ್ಲಿ ನಿನ್ನಲ್ಲಿಯೂ ಇರುವನು. ನಿನ್ನಲ್ಲಿ ನನ್ನಲ್ಲಿಯೂ ಇರುವನು. ನಿನ್ನಲ್ಲಿ ಇದ್ದಿರಬಹುದು, ನಿನ್ನಲ್ಲಿದ್ದರೂ ಇರಬಹುದು. ಈ ಅರಮನೆಯಲ್ಲಿರುವನೇ? ಇರುವನು. ಎಲ್ಲಿ ಎಲ್ಲಿ? ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಎಲ್ಲಿ ಅತನು ಜಾತ ಹೋದವನೆಲ್ಲಿಹನು ಜಾತ. ಎಲ್ಲಿ ಅತನು ಜಾತ ಅವನು ಎಲ್ಲಿಹನು ಜಾತ. ಇಲ್ಲದೆಲ್ಲ ತಾತ ಮಾಧವನೆಲ್ಲದೆಲ್ಲ ತಾತ. ಇಲ್ಲದೆಲ್ಲ ತಾತ ಮಾಧವನೆಲ್ಲದೆಲ್ಲ ತಾತ. ಚಪಲನೇನ ಜಾತ ಮಾಧವ ಚಪಲನೇನ ಜಾತ. ಚಪಲನೇನ ಜಾತ ಹರಿಯೋ ಚಪಲನೇನ ಜಾತ. ಚಪಲ ಕೊಡುವ ತಾತ ಮಾಧವ ಚಪಲ ಕೊಡುವ ತಾತ. ಚಪಲ ಕೊಡುವ ತಾತ ಮಾಧವ ಚಪಲ ಕೊಡುವ ತಾತ. ಹೆಂಗಸೇನ ಜಾತ ಮಾಧವನೆಂಗಸೇನ ಜಾತ. ಹೆಂಗಸೇನ ಜಾತ ಮಾಧವನೆಂಗಸೇನ ಜಾತ. ಬಂಗಗೈವ ತಾತ ಮಾಧವ ಬಂಗಗೈವ ತಾತ. ಬಂಗಗೈವ ತಾತ ಮಾಧವ ಬಂಗಗೈವ ತಾತ. ಭಿಕ್ಷುವೇನ ಜಾತ ಮಾಧವ ಭಿಕ್ಷುವೇನ ಜಾತ. ಭಿಕ್ಷುವೇನ ಜಾತ ಅವನು ಭಿಕ್ಷುವೇನ ಜಾತ. ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ. ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ. ಋಣಕ್ಕೆ ಬೀರು ಜಾತ ಅವನನ್ನು ಋಣಕ್ಕೆ ಬೀರು ಜಾತ. ಋಣಕ್ಕೆ ಬೀರು ಜಾತ ಅವನನ್ನು ಋಣಕ್ಕೆ ಬೀರು ಜಾತ. ಕೆಣಕಿ ನೋಡು ತಾತ ಹರಿಯನು ಕೆಣಕಿ ನೋಡು ತಾತ. ಕೆಣಕಿ ನೋಡು ತಾತ ಹರಿಯನು ಕೆಣಕಿ ನೋಡು ತಾತ. ವರ್ಣ ಕಂಜಿ ಅವನು ಮರೆಯಲ್ಲಿ ಅಡಗಿ ಕುಳಿತನೇನು. ವರ್ಣ ಕಂಜಿ ಅವನು ಮರೆಯಲ್ಲಿ ಅಡಗಿ ಕುಳಿತನೇನು. ಶರಣ ಜನರ ಪರಮ ಕರೆದರೆ ಓಡಿ ಬರುವ ತಾತ. ಶರಣ ಜನರ ಪರಮ ಕರೆದರೆ ಓಡಿ ಬರುವ ತಾತ. ಕಂಬವೇನ ಜಾತ ಮಾಧವ ಕಂಬವೇನ ಜಾತ. ಕಂಬವೇನ ಜಾತ ಅವನು ಕಂಬವೇನ ಜಾತ. ಚೀಳಿ ನೋಡು ತಾತ ಕಂಬವ ಚೀಳಿ ನೋಡು ತಾತ. ಚೀಳಿ ನೋಡು ತಾತ ಕಂಬವ ಚೀಳಿ ನೋಡು ತಾತ. ಸಾಕು. ಈ ಕಂಬದಲ್ಲಿರುವನೇ? ಇರುವನು. ಈ ಕಂಬದಲ್ಲಿ? ಇರುವನು. ಆ ಕಂಬದಲ್ಲಿ? ಇರುವನು. ಅಲ್ಲಿ? ಅಲ್ಲಿಯೂ ಇರುವನು. ಈ ಕಂಬದಲ್ಲಿ? ಅಲ್ಲಿಯೂ ಇರುವನು. ಈ ಕಂಬದಲ್ಲಿ? ಅಲ್ಲಿಯೂ ಇರುವನು. ಈ ಕಂಬದಲ್ಲಿ? ಅಲ್ಲಿಯೂ ಇರುವನು. ಅಲ್ಲಿಯೂ ಇದ್ದಾನೆ. ಬಲೆ ಬಲೆ ಪ್ರಹ್ಲಾದ ಕುಮಾರ, ಛಲಗಾರನೆಂದರೆ ನೀನೇ ಸರಿ. ವೈಕುಂಠವನ್ನೆಲ್ಲ ಗಲಭರಿಸಿದರೂ ಕಾಣಲಾಗದ ಈ ನನ್ನ ಕುಲ ವೈರಿಯನ್ನು ಇಂತಲಿಯೇ ತೋರಿಸಿಬಿಟ್ಟೆಯ ಮಗನೇ. ನಿನ್ನನ್ನು ಮಗನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕ ಸಾರ್ಥಕ. ಭಯಪಡಬೇಡ ಮಗನೇ, ಇವನ ಮಾಯಾಜಾಲ ನನ್ನ ಮುಂದೆ ನಡೆಯುವುದಿಲ್ಲ. ಗಾಳಿಗೆ ಸಿಕ್ಕ ತರಗಿರಿಯಂತೆ ತೂರಿ ಬಿಡುತ್ತೇನೆ. ಏನೋ ಕಪಟಿ, ವಂಚಕಿ, ಮೋಸಗಾರ, ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದೆ. ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆಯೋ? ಹಿಂದಿಗೆ ನಿನ್ನ ಪರಿಸಮಾಪ್ತಿ.
ಪ್ರಹ್ಲಾದ ನಾರಾಯಣ. ಭಯಪಡಬೇಡ ಕಂದ. ಜಗದೋದ್ಧಾರಕನಾದ ಶ್ರೀಮನ್ನಾರಾಯಣನೇ ನಿನಗಾಗಿ ಅವತಾರವೆತ್ತಿ ಬಂದಿರುವನು. ಭಕ್ತಿಯಿಂದ ಅವನನ್ನು ಪ್ರಾರ್ಥಿಸು, ಎಲ್ಲವೂ ಶುಭವಾಗಲಿ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ಅಭಯ ನೀಡೋ ನರಸಿಂಹ, ಶಾಂತನಾಗೋ ನರಸಿಂಹ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ನಾರಾಯಣ. ನಿನ್ನ ಭಕ್ತಿಗೆ ಮೆಚ್ಚಿರುತ್ತೇನೆ. ನಿನಗೇನು ಹೊರಬೇಕು ಕೇಳಿಕೊ. ತಂದೆ, ನನ್ನ ತಂದೆ ಮಾಡಿದ ಅಪರಾಧವನ್ನು ಕ್ಷಮಿಸಿ ಅವನಿಗೆ ಮುಕ್ತಿಯನ್ನು ದಯಪಾಲಿಸು ತಂದೆ. ಪ್ರಹ್ಲಾದ, ನಿನ್ನ ತಂದೆ ಹಾಗೂ ನಿನ್ನ ಚಿಕ್ಕಪ್ಪ ನನ್ನ ವೈಕುಂಠದ ದ್ವಾರಪಾಲಕರಾದ ಜಯವಿಜಯರು ಶಾಪಗ್ರಸ್ತರಾಗಿ ಈ ರೀತಿ ಜನಿಸಿದರಷ್ಟೇ. ಕೇಳು, ಬೇರೇನು ಹೊರಬೇಕು ಕೇಳಿಕೊ. ನನಗೆ ಬೇಕಾದವರ ನಿನಗೆ ತಿಳಿಯದೆ ಜನ್ಮ ಜನ್ಮಾಂತರಗಳಲ್ಲೂ ನಾನು ನಿನ್ನ ಭಕ್ತನಾಗಿರುವಂತೆ ಅನುಗ್ರಹಿಸು ತಂದೆ. ತಥಾಸ್ತು. ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ಶಾಂತನಾಗೋ ನರಸಿಂಹ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ಸಾಂಬಜೈ ನಮ ಪಾರ್ವತಿ ಪರಮಹಾದೇವ ಅಲರ ನಿರಂಜನ ಪ್ರೇಮೇ ಮಹಾಪ್ರಭು ಶ್ರೀಮಂತೇ ಸ್ವಾಮಿ ದೇವರ ಬಸವಾಂತರ ಪರಮೇ ರೋಮಾ. ಪ್ರಹ್ಲಾದ ಕುಮಾರನಿಗೆ, ಪ್ರಹ್ಲಾದ ಕುಮಾರನಿಗೆ, ಹರಿಭಕ್ತನಾದ ಪ್ರಹ್ಲಾದ ಕುಮಾರ